ಹೇಳಿ ಸರ್ ಡೀಟೇಲ್ಸ್ ಇದ್ರದ್ದು. ಸರ್ ಇದು ಇನ್ವರ್ಟರ್ ಮಾಡೆಲ್ ಇದು Okay. 60 ಲೀಟರ್ದು ಸರ್ ಇದು 60 ಲೀಟರ್ ಫ್ರಿಜ್ ಇದು. ಹೊಸ ತರ ಇದೆ ಸರ್ ನಿಮ್ಗೆ. ಓಕೆ, ಹೊಸ ತರ ಇದೆ ಇದು ಫ್ರಿಜ್. ಇನ್ವರ್ಟರ್ ಮಾಡೆಲ್ ಸರ್ ಓಕೆ, ನಿಮ್ಗೆ ಇದು ನೋಡಿ ಫ್ರಿಜ್ ಯಾವ ತರ ಕಂಡೀಷನ್ ಇಲ್ಲಿ ನೋಡಿ, ಕಂಡೀಷನ್ ನೋಡಿ ನೀವು, ಸಕ್ಕತ್ತಾಗಿದೆ ಕಂಡೀಷನ್ ಎಲ್ಲ ಇದು. ಸರ್ ಪ್ರೈಸ್ ಏನಿದೆ ಸರ್ ಇದಕ್ಕೆ? ಸರ್ ನಿಮ್ ವಿಡಿಯೋ ನೋಡ್ಕೊಂಡು ಬಂದೆ 25,000 ಗೆ ಕೊಡ್ತೀನಿ ಸರ್. ಬರೀ 25,000 ಕೊಡ್ತೀರಾ? ಹೊಸ ಪ್ರೈಸ್ ಏನಿದೆ ಇದಕ್ಕೆ? 1,25,000 ಇದೆ ಸರ್ ಇದು. 1,25,000 ಇದೆ, ಬರೀ ನೀವು 25,000 ಕೊಡ್ತೀರಾ? 25,000 ಗೆ ಇಟ್ಕೊಡ್ತೀನಿ ಸರ್. ಓಕೆ, 1 lakh ಡಿಸ್ಕೌಂಟ್. ಓಕೆ, ನೆಕ್ಸ್ಟ್ ಇದು ನೋಡಿ ಸರ್, ಇದನ್ನು ಇನ್ವರ್ಟರ್ ಮಾಡೆಲ್ ಸರ್. ಲೇಟೆಸ್ಟ್ ಇದು ವೈಫೈ ಕನೆಕ್ಷನ್ ಇದೆ ಸರ್ ಇದಕ್ಕೆ. ಓಕೆ, ಇದು ವೈಫೈ ಮಾಡೆಲ್, ಇದು ವೈಫೈ ಕನೆಕ್ಷನ್ ಇದೆ ನೋಡಿ ಸರ್. ಓಕೆ, ನೋಡಿ ಇದು ವೈಫೈ ಕನೆಕ್ಟ್ ಇದೆ ಇದು. ಓಕೆ, ಇದಕ್ಕೆ ಏನ್ ಸರ್ ಪ್ರೈಸ್ ಹೇಳ್ತಾ ಇದ್ದೀರಾ ನೀವು? ಸರ್ ನಿಮ್ ವಿಡಿಯೋ ನೋಡ್ಕೊಂಡು ಬಂದೆ 28,000 ಗೆ ಕೊಡ್ತೀನಿ ಸರ್. ಬರೀ 28,000 ಗೆ ಕೊಡ್ತೀನಿ ಸರ್. ಒರಿಜಿನಲ್ ಅಲ್ಲಿ ಇದೆ ಸರ್. ಓಕೆ ಸರ್, ಇದಕ್ಕೆ ಏನಾದ್ರು ನೀವು ವಾರಂಟಿ ಕೊಡ್ತೀರಾ ಸರ್ ನೀವು? 6 ಮಂತ್ ಕಂಪ್ರೆಸರ್ ವ್ಯಾರಂಟಿ ಕೊಡ್ತೀನಿ ಸರ್. ಓಕೆ, 6 ಮಂತ್ ಕಂಪ್ರೆಸರ್ ವಾರಂಟಿ ಕೊಡ್ತೀರಾ ನೀವು? ಹೌದು ಸರ್. ಸೊ ನೆಕ್ಸ್ಟ್ ಇನ್ನೊಂದಿದೆ, ಇದನ್ನು ಇನ್ವರ್ಟರ್ ಮಾಡೆಲ್ ಸರ್ ಇದು. ಇದನ್ನು ಇನ್ವರ್ಟರ್ ಮಾಡಲ್ ಇದು. ಕಂಡೀಷನ್ ನೀವು ನೋಡಬಹುದು. ನೀಟ್ ಅಂಡ್ ಇದು 9,000 ಗೆ ಕೊಡ್ತೀನಿ ಸರ್. ಎಷ್ಟಿಗೆ ಸರ್? 9,000 ಗೆ ಕೊಡ್ತೀನಿ ಸರ್. 9,000 ಗೆ ಕೊಡ್ತೀರಾ ನೀವು? ಇದು ನೋಡಿ ಸರ್, ಸರ್, ಇನ್ನೊಂದಿದೆ LG ಸರ್. ಓಕೆ, ಇದು 6,000 ಗೆ ಕೊಡ್ತೀನಿ ಸರ್. 6,000 ಗೆ ಕೊಡ್ತೀರಾ ಇದು? ಓಕೆ, ಯಾರು ಕೊಡಲ್ಲ ಸಿಂಗಲ್ ಡಬಲ್ ಡೋರ್ ಆ ಪ್ರೈಸ್ ನಲ್ಲಿ ಕೊಡ್ತೀನಿ. 6,000 ಗೆ ಕೊಡ್ತೀನಿ ಸರ್.